ಗೈಸ್, ನಮಸ್ಕಾರ ಎಲ್ರಿಗೂ. ವೆಲ್ಕಮ್ ಬ್ಯಾಕ್ ಟು DMG ವ್ಲಾಗ್ಸ್. ನಾನು ದೇವಿ. ನಮ್ಮ ಪಾಪುಗೆ ಕೆಮ್ಮು ಬಂದು ಇಟ್ಸ್ ಆಲ್ರೆಡಿ ವಿನ್ 3-4 ವೀಕ್ಸ್ ಆಯಿತು. ಬಟ್ ಇನ್ನೂ ಕೆಮ್ಮು ಹೋಗಿಲ್ಲ. 4th ಸೊ ಇದು 4ನೇ ಅಪಾಯಿಂಟ್ಮೆಂಟ್ ಹೋಗ್ತಿರೋದು ಡಾಕ್ಟರ್ ಹತ್ರ. ಸೊ ಲಾಸ್ಟ್ ಎಲ್ಲರಿಗೂ ಹುಷಾರಿಲ್ಲ ಮನೆಯಲ್ಲಿ. ನಂದು ವಾಯ್ಸು ಹೊಗೆ ಆಗಿದೆ. ಸೊ ನನಗೂ ಮಾತಾಡೋಕ್ಕಾಗ್ತಿಲ್ಲ. ಅವಿಗೂ ಕೆಮ್ಮು, ಸಂಜೆಗೂ ಕೆಮ್ಮು, ಪಾಪಗೂ ಕೆಮ್ಮು. ಸೊ ಎಲ್ಲರೂ ಒಂದೇ ಸಲ. ಸೊ ಎಲ್ಲರೂ ರಿಕವರ್ ಆಗ್ತಾಯಿದ್ದೀವಿ. ಸೊ ಇವಳಿಗೆ ಕೆಮ್ಮು ಸ್ವಲ್ಪ ಕಡಿಮೆ ಆಗಿದೆ. ಲಾಸ್ಟ್ ವಿಸಿಟ್ ಹೋದಾಗ ಆ್ಯಂಟಿಬಯೋಟಿಕ್ ಸ್ಟಾರ್ಟ್ ಮಾಡಿದ್ರು. 3 ಡೇಸ್ ಆಯಿತು. ಕೆಮ್ಮು ಸ್ವಲ್ಪ ಕಡಿಮೆ ಆಗಿದೆ. ಬಟ್ ನೋಡಿ, ಇನ್ನು ಕೇಳಿಸ್ತಿರ್ಬೋದು, ಇನ್ನು ಗರ್ ಅಂತ ಸೌಂಡ್ ಇನ್ನೂ ಕಡಿಮೆ ಆಗಿಲ್ಲ. ಸೊ ಅದಕ್ಕೆ ಮತ್ತೆ ಅಂದರೆ ಫಸ್ಟ್ ಸೆಕೆಂಡ್ ಅಪಾಯಿಂಟ್ಮೆಂಟ್ ಇದ್ದಾಗ ಮತ್ತು 3rd ಅಪಾಯಿಂಟ್ಮೆಂಟ್ ಆದಾಗ ಮತ್ತೆ ಸ್ವಲ್ಪ ಪ್ರಿಸ್ಕ್ರಿಪ್ಷನ್ನ ಚೇಂಜ್ ಮಾಡಿ ಇದನ್ನು ಟ್ರೈ ಮಾಡಿ ಅಂತ ಕೊಟ್ಟರು. ಅದೇನು ಅಂತ ನಾನು ಆಮೇಲೆ ಹೇಳ್ತೀನಿ ನಿಮಗೆ ಮನೆಗೆ ಹೋದ್ಮೇಲೆ ವಾಪಸ್ಸು. ಅದು ಬಿಟ್ಟರೆ ಅದು ಹಾಕಿರೋದ್ರಿಂದ ಸ್ವಲ್ಪ ಕೆಮ್ಮೆಲ್ಲ ಕಡಿಮೆ ಆಗಿದೆ ಅಂತ ಅನಿಸ್ತಾ ನನಗೆ. ಬಟ್ ಸ್ಟಿಲ್ ಕಫ ಎಲ್ಲ ಹೋಗಿಲ್ಲ ಇನ್ನು. ಸೊ 3 ಡೇಸ್ ಆದಮೇಲೆ ಫಾಲೋ ಅಪ್ ಅಪಾಯಿಂಟ್ಮೆಂಟ್, ಅಂದರೆ 3 ಡೇಸ್ ಆದಮೇಲೆ ಮತ್ತೆ ಬನ್ನಿ ಒಂದ್ಸಲ ಚೆಕಪ್ಗೆ ಅಂತ ಹೇಳಿದರು. ಸೊ ಆ ಫಾಲೋ ಅಪ್ ಅಪಾಯಿಂಟ್ಮೆಂಟ್ಗೆ ಹೋಗ್ತಾ ಇದ್ದೀವಿ. ಸೊ ನೋಡೋಣ ಮತ್ತೆ ಡಾಕ್ಟ್ರ್ ಏನು ಚೇಂಜ್ ಮಾಡ್ತಾರೆ, ಏನು ಹೇಳ್ತಾರೆ ಅಂತ. ಐ ವಿಲ್ ಟೆಲ್ ಯು ಒನ್ಸ್ ಐ ಕಮ್ ಬ್ಯಾಕ್. ಹೆಲೋ. ಲಾಸ್ಟ್ ಫ್ಯೂ ಡೇಸ್ ಆರ್ ಹೆಕ್ಟಿಕ್. ಅಂದರೆ ಲಾಸ್ಟ್ ಒಂದು 2-3 ವೀಕ್ಸಿಂದ ತುಂಬ ಎಮೋಷ್ನಲಿ ವೇರೀಸ್ ಆಗ್ತಿತ್ತು. ಸೊ ಅದಕ್ಕೆ ವ್ಲಾಗ್ ಮಾಡೋಕ್ಕೆ ಸ್ವಲ್ಪ ಸ್ಟಾಪ್ ಮಾಡಿದ್ದೆ. ಸೊ ಇವಾಗ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ನಾನು ಆಲ್ರೆಡಿ ಹಾಸ್ಪಿಟ್ಲಿಗೆ ಹೋಗೋದು ಮಾಡಿದ್ನಲ್ಲ, ಅದು ಬಂದು 1-2 ಡೇಸ್ ಆಯಿತು. ಶುರು ಮಾಡಿದ್ದೀನಿ ಎಲ್ಲ ವ್ಲಾಗ್ನ, ಕಂಟಿನ್ಯೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಂದರೆ ಏನಕ್ಕೆ ನಾನು ಎಮೋಷ್ನಲ್ ವೇರಿ ಅಂತ ಹೇಳಿದೆ ಅಂದರೆ, ಲಾಸ್ಟ್ 1-2 ವೀಕ್ಸಿಂದ ಎಲ್ಲರಿಗೂ ಹುಷಾರಿಲ್ಲ ಮನೇಲಿ. ನಾನು ಆಲ್ರೆಡಿ ಮೆನ್ಷನ್ ಮಾಡ್ದಂಗೆ. ಸೊ ಎಲ್ಲರಿಗೂ ಹುಷಾರಿಲ್ಲ ಅಂದಾಗ ಯಾರು ನೋಡ್ಕೊತಾರೆ? ತಲೆ ಕೆಟ್ಟೋಗುತ್ತೆ, ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಸೊ ಹಂಗಾಗಿ ನನಗೆ ಏನೂ ಮಾಡೋಕ್ಕಾಗಿಲ್ಲ. ಓನ್ಲಿ ಇನ್ಸ್ಟಾಗ್ರಾಮಲ್ಲಿ ಎಷ್ಟು ಗ್ಯಾಪಲ್ಲಿ ಏನೇನು ಮಾಡೋಕ್ಕಾಗತ್ತೆ ಅದು ಮಾಡ್ತಿದ್ದೆ ಅಷ್ಟೇ. ಸೊ ಇಲ್ಲಿ ಮಲ್ಕೊಂಡು ಆಟಾಡ್ತಾವಳೆ. ತಂಗಿ ಬಂದಿದ್ಲು, ಎತ್ಕೊಂಡು ಹೋದ್ಲು. ಸೊ ಅದಕ್ಕೆ ಸ್ವಲ್ಪ ಗ್ಯಾಪ್ ಕೊಟ್ಟೆ. ಓಕೆ, ನಾನು ಹೇಳ್ತಿದ್ದಂಗೆ ಯಾರಿಗೂ ಹುಷಾರಿಲ್ಲ ಅಂದರೆ ಯಾರು ನೋಡ್ಕೊತಾರೆ? ಸೊ ಹಿಂಗಾಗಿ ಫುಲ್ಲು ಮಕ್ಳಿಗೆ ಹುಷಾರಿಲ್ಲ ಅಂದರೆ ತಲೆನೇ ಕೆಟ್ಟೋಗುತ್ತೆ, ಏನು ಮಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ಸೊ ಎಲ್ಲನೂ ಆ್ಯಕ್ಚುಲಿ ಒಂದು ದೊಡ್ಡ ಬ್ಲೆಂಡರ್ ಮಾಡಿಟ್ಟಿದ್ದೀನಿ ನಾನು ಬೇರೆ. ಸೊ ಅದಕ್ಕೆ ಸ್ವಲ್ಪ ಕ್ಯೂರ್ ಆಗೋದು ಡಿಲೇ ಆಯಿತು. ಏನು ಎತ್ತ ಎಲ್ಲ ಫುಲ್ ಡೀಟೇಲ್ ಹೇಳ್ತೀನಿ ತಡೀರಿ. ನಾನು ಏನಕ್ಕೆ ನೀವು ಅನ್ಕೊತಿರ್ಬೋದು, ಪಾಪಗೆ ಹುಷಾರಿಲ್ಲ ಅಂತಾಳೆ, ಹಂಗಾದ್ರೂ ವ್ಲಾಗ್ ಮಾಡ್ತಿದ್ದಾಳೆ ಅಂತ ಅನ್ಕೊಬೋದು. ಬಟ್ ನನಗೇನು ಅನಿಸುತ್ತೆ ಅಂದರೆ, ಐ ಥಿಂಕ್ ಬೇರೆ ಥರ ವ್ಲಾಗ್ಸ್ ನಿಮ್ಗೆ ಬೇಜಾನ್ ಸಿಗುತ್ತೆ ಯೂಟ್ಯೂಬಲ್ಲಿ. ಬಟ್ ಹೆಲ್ತ್ ರಿಲೇಟೆಡು, ಹೆಲ್ತು ಅಂತ ಬಂದಾಗ ನಾವು ಯಾವಾಗಲೂ ಸ್ವಲ್ಪ ಭಯ ಇದ್ದೇ ಇರುತ್ತೆ. ಸೊ ಈ ಥರ ಇನ್ಫಾರ್ಮೇಷನ್ನ ಶೇರ್ ಮಾಡಬೇಕು, ಇಟ್ಸ್ ಇಂಪಾರ್ಟೆಂಟ್ ಅಂತ ನನಗನ್ಸುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಇನ್ಫಾರ್ಮೇಷನ್ಸ್ಗಳನ್ನ ನಾನು ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತಿರ್ತೀನಿ. ಸೊ ಫಸ್ಟು ಒಂದಷ್ಟು ಹಿಸ್ಟ್ರಿ ಹೇಳ್ತೀನಿ. ಸೊ ಯೂಶ್ವಲಿ ಮಕ್ಕಳಿಗೆ ಕೆಮ್ಮಾಗೋದು, ಕಫ ಆಗೋದು ಕಾಮನ್ನು. ಸೊ ನಾನು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂದರೆ, ಸೊ ಈ ಟೈಮಲ್ಲಿ ಅವ್ರ ಕಾಫು, ಕೋಲ್ಡು ಜಾಸ್ತಿ ಆಗೇ ಇಲ್ಲ. ಅನ್ಲೆಸ್ ಈ 6 ಮಂತ್ಸಲ್ಲೆಲ್ಲ ಇನ್ಫ್ಯಾಂಟ್ ಟೈಮಲ್ಲೆಲ್ಲ ಅವ್ನಿಗೆ ಜಾಸ್ತಿ ಆಗೇ ಇಲ್ಲ. ಒಂದು 8 ಮಂತ್ಸ್ 9 ಮಂತ್ಸ್ ಆಗೋವಾಗ ಮಧ್ಯದಲ್ಲಿ ಒಂದು ಸಲ 2 ಸಲ ಆಗಿತ್ತು. ಬಟ್ ದಟ್ಟು ಇಷ್ಟು ಲಾಂಗ್ ಟೈಮ್ ಅವ್ನಿಗೆ ಆಗಿರಲಿಲ್ಲ. ಎಷ್ಟೊಂದು ರೀಸನ್ ಇರಬಹುದು ಏನಕ್ಕಾಗುತ್ತೆ ಏನು ಅನ್ನೋದು. ಸೊ ನಾನು ಏನು ಹೇಳೋಕ್ಕೆ ಟ್ರೈ ಮಾಡ್ತೀನಿ ಅಂದರೆ, ಇಟ್ ವೇರೀಸ್. ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ಥರ ಡಿಫ್ರೆಂಟ್ ಇರುತ್ತೆ. ಅಂದರೆ ಒಂದು ಪಾಪುಗೆ ಇನ್ನೊಂದು ಪಾಪುಗೆ ಬೇರೆ ಥರ ಇರ್ಬೋದು. ಈ ರೀಸನ್ಸ್ಗಳಿಂದ ಕೆಮ್ಮು, ಕಾಫ್ ಆಗೋದು ಆಗ್ತಿರ್ಬೋದು. ಸೊ ನಾನು ಪರ್ಸ್ನಲ್ ಎಕ್ಸ್ಪೀರಿಯನ್ಸಲ್ಲೇ ಇಬ್ಬರು ಮಕ್ಕಳಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ರಿಯಾಕ್ಟ್ ಮಾಡೋದು, ಅಥವಾ ಒಬ್ಬೊಬ್ಬರಿಗೆ ಒಂದೊಂದು ಥರ ಇರೋದನ್ನ ಅಬ್ಸರ್ವ್ ಮಾಡಿ, ಸೊ ಅದಕ್ಕೆ ನಾನು ಆ ಥರ ಹೇಳ್ತಿದ್ದೀನಿ ಅಷ್ಟೇ. ನೀವೇನಾದರೂ ಅಯ್ಯೋ ನನ್ನ ಮಗ ಕೆಮ್ಮಿದೆ, ನನ್ನ ಮಗ ಕೆಮ್ಮಿದೆ, ಅವ್ರಿಗಿಲ್ಲ, ನನ್ನ ಮಗನಿಗಿದೆ ಅಂತ ತಲೆ ಕೆಡಿಸ್ಕೊತಿದ್ದಾರೆ. ಒಬ್ಬೊಬ್ರಿಗೂ ಒಂದೊಂದು ಥರ ಇಶ್ಯೂಸ್ ಆಗ್ಬೋದು, ಪ್ರಾಬ್ಲಮ್ಸ್ ಆಗ್ಬೋದು. ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಬಟ್ ಎಲ್ಲಿ ಜಾಸ್ತಿ ತಲೆ ಕೆಡ್ಸ್ಕೋಬೇಕು ಅಂದರೆ, ಹೆಂಗೆ ಬೇಗ ಆದಷ್ಟು ಬೇಗ ಹೆಂಗೆ ಕ್ಯೂರ್ ಮಾಡ್ಬೋದು, ಯಾವ ಥರ ಏನು ಮಾಡಬೇಕು, ಸೊ ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳಿ. ಅಷ್ಟು ಬಿಟ್ಟರೆ ಮಗನಿಗೆ ಹಿಂಗೆ ಆಗೋಯ್ತು ಅಥವಾ ಮಗಳಿಗೆ ಹಿಂಗೆ ಆಗೋಯ್ತು ಅಂತ ಏನೋ ತಲೆ ಕೆಡ್ಸ್ಕೊಬೇಡಿ. ಇಟ್ಸ್ ಕ್ವೈಟ್ ಕಾಮನ್ನು ಕೆಮ್ಮು, ಕೋಲ್ಡ್ ಆಗೋದು. ಅದರಲ್ಲೂ ನೀವು ಸೆಕೆಂಡ್ ಪಾಪು ಇದ್ದರೆ, ಡಾಕ್ಟ್ರೂ ಅದೇ ಮೆನ್ಷನ್ ಮಾಡ್ತಿದ್ರು, ಸೆಕೆಂಡ್ ಪಾಪು ಇದ್ದರೆ ಈ ಥರ ಜಾಸ್ತಿ
ಮಧ್ಯದಲ್ಲಿ ಕೆಮ್ಮಾಗೋದು, ಜ್ವರ ಬರೋದು, ಕೋಲ್ಡ್ ಆಗೋದು ಜಾಸ್ತಿ. ಬಿಕಾಸ್ ಫಸ್ಟ್ ಪಾಪುವಿಂದ ಸ್ಪ್ರೆಡ್ ಆಗ್ತಿರುತ್ತೆ. ಬಿಕಾಸ್ ಫಸ್ಟ್ ಪಾಪು ಆಲ್ರೆಡಿ ಸ್ಕೂಲ್ಗೆ ಹೋಗೋಕೆ ಸ್ಟಾರ್ಟ್ ಮಾಡಿರುತ್ತಲ್ಲ, ಸೊ ಅಲ್ಲಿ ಚಿಕ್ಕ ಮಕ್ಕಳ ಜೊತೆ ಮಿಂಗಲ್ ಆಗ್ತಿರುತ್ತಲ್ಲ. ಸೊ ಅಲ್ಲಿಂದ ಮನೆಗೆ ಬಂದಾಗ ಮತ್ತೆ ಮನೆಯಿಂದ ಮನೆಗೆ ವೈರಸ್ ತಗೊಂಡ್ಬರ್ತಾರೆ. ಸೊ ಇಲ್ಲಿ ಮತ್ತೆ ಮನೆಗೆ ಬಂದಾಗ ಮನೆಯಲ್ಲೂ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಪಾಸಿಬಿಲಿಟೀಸ್ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇದು ಒಂದಾದರೆ ಇವಾಗ ನೆಕ್ಸ್ಟು ಈ ಹಿಸ್ಟ್ರಿಗೆ ನಮ್ಮ ಪಾಪುಗೆ ಹೆಂಗಾಯಿತು ಅಂತ ಹಿಸ್ಟ್ರಿಗೆ ಹೋದರೆ, ಅವಳಿಗೆ ಬಂದು ಆಲ್ಮೋಸ್ಟ್ 4 ವೀಕ್ಸ್ ಆಯಿತು, 3-4 ವೀಕ್ಸ್ ಆಯಿತು. ಸೊ 3 ವೀಕ್ಸ್ ಆಯಿತು ಆಲ್ಮೋಸ್ಟು. ಸೊ ಹೆಂಗೆ ಅಂದರೆ ಕಂಟಿನ್ಯೂಸ್ಸಾಗಿ ಜೋರಾಗಿ ಕೆಮ್ಮೋದು, ಕಂಟಿನ್ಯೂಸ್ಸಾಗಿ ಕಾಫ್ ಇರೋದು, ಹಂಗೆಲ್ಲ ಆಗ್ತಿದ್ದಿದ್ದು ಅದು ಆ್ಯಕ್ಚುಲಿ. ಸೊ ಬಂದು 1-2 ಡೇಸ್ ಜಾಸ್ತಿ ಆಗೋದು, ಮತ್ತು ಡ್ರಾಪ್ಸ್ ಹಾಕಿ ಸಿರಪ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ ಡೌನ್ ಆಗೋದು, ಮತ್ತೆ ಜಾಸ್ತಿ ಆಗೋದು. ಸೊ ಹಂಗಾಗ್ತಿತ್ತು. ಸೊ ದೇರ್ ಆರ್ ವೇರಿಯಸ್ ರೀಸನ್ಸ್ ಆಯಿತಾ, ಬೇರೆ ಬೇರೆ ರೀಸನ್ಸ್ಗಳಿದ್ದಾವೆ. ಸೊ ಒಂದು ವೆದರ್ ಸಪೋರ್ಟ್ ಮಾಡಿಲ್ಲ. ಸೊ ಈಗ ಮೊನ್ನೆ ಫ್ಲಡ್ ಎಲ್ಲ ಆಗಿ ಕಂಟಿನ್ಯೂಸ್ ಆಗಿ ಮಳೆ ಬರ್ತಿತ್ತು, ಫುಲ್ ಚಳಿ ಇತ್ತು. ಸೊ ಕ್ಯೂರ್ ಆಗೋದು ಬೇಗ ಕ್ಯೂರ್ ಆಗೋಲ್ಲ ಆ ಥರ ಸೀಸನ್ಸ್ ಇದ್ದರೆ, ಅಥವಾ ಜಾಸ್ತಿ ವೆದರ್ ಕೋಲ್ಡ್ ಇದ್ದರೆ. ಇನ್ನೊಂದು ರೀಸನ್ಸು, ನನಗೆ ಅನ್ಸೋ ರೀಸನ್ಸ್ ನಾನು ಹೇಳ್ತಿದ್ದೀನಿ, ನಾನು ರಾಂಗು ಇರ್ಬೋದೇನೋ ನಂಗೆ ಗೊತ್ತಿಲ್ಲ. ಸೊ ನಾನು ಅರ್ಥ ಮಾಡ್ಕೊಂಡಿರೋದು, ನನಗೆ ಗೊತ್ತಿರೋದನ್ನ ನಾನು ಹೇಳೋಕ್ಕೆ ಟ್ರೈ ಮಾಡ್ತಿದ್ದೀನಿ ಅಷ್ಟೇ. ಸೊ ಇನ್ನೊಂದು ರೀಸನ್ಸ್ ಏನಾಯಿತು, ದೀಪಾವಳಿ ಬಂತು. ಸೊ ದೀಪಾವಳಿ ಹೊಗೆ ಜಾಸ್ತಿ, ಗೇನ್ ಪೊಲ್ಯೂಷನ್ನು, ಸೊ ಅದರಿಂದನೂ ಡಿಲೇ ಆಗಿರ್ಬೋದು. ಇದೆಲ್ಲ ಎಕ್ಸ್ಟರ್ನಲ್ ರೀಸನ್ಸು. ಸೊ ಇವಾಗ ಓಕೆ, ಇಂಟರ್ನಲ್ ರೀಸನ್ಸಿಗೆ ಬಂದರೆ, ಚಿಕ್ಕ ಮಗು ಆಗಿರೋದ್ರಿಂದ ಡೈರೆಕ್ಟಾಗಿ ಆ್ಯಂಟಿಬಯೋಟಿಕ್ ಕೊಡಲ್ಲ ಡಾಕ್ಟ್ರು, ಅಥವಾ ಡೈರೆಕ್ಟಾಗಿ ಹಾರ್ಶ್ ಟ್ರೀಟ್ಮೆಂಟ್ ಏನೂ ಮಾಡಲ್ಲ. ಫಸ್ಟು ಎಷ್ಟು ಕಾಫ್ ಇತ್ತು ಅಂತ ನೋಡ್ತಾರೆ, ಅಂದರೆ ಎಷ್ಟು ಬ್ಲಾಕ್ ಆಗಿದೆ ಅಂತ ನೋಡಿಕೊಂಡು ಅದ್ರ ಮೇಲೆ ಟ್ರೀಟ್ಮೆಂಟ್ ಕೊಡ್ತಾರೆ ಯೂಶಲಿ ಅಲ್ವಾ. ಅದು ಹೆಂಗಾಗಿತ್ತು ಅವಳಿಗೆ, ಹಂಗೆ ಅಷ್ಟೊಂದು ಇನಿಷಿಯಲಿ ಈ ಗೊರ್ಗರ್ ಅಂತ ಸೌಂಡ್ ಬರೋದು ಗೊತ್ತಾ, ಆ ಥರ ಏನೂ ಬರ್ತಿರ್ಲಿಲ್ಲ ಅವಳಿಗೆ ಇನಿಷಿಯಲಿ 2 ವೀಕ್ಸು. ಜಸ್ಟ್ ಕೆಮ್ಮೋಳು ಒಂದೊಂದ್ಸಲ, ಅದಟ್ಟು ಸ್ಲೀಪಿಂಗ್ ಡಿಸ್ಟರ್ಬೆನ್ಸ್ ಇಲ್ಲ, ಹಾಲು ಕುಡಿಯೋದ್ರಲ್ಲಿ ಏನೂ ಪ್ರಾಬ್ಲಮ್ ಆಗಿರಲಿಲ್ಲ ಅವಳಿಗೆ. ಆರಾಮಾಗೇ ಇದ್ಲು, ಸ್ಮೈಲ್ ಮಾಡ್ತಿದ್ಲು, ಆ್ಯಕ್ಟಿವ್ ಆಗಿದ್ಲು, ಎಲ್ಲ ಆರಾಮಾಗೇ ಇದ್ಲು. ಸೊ ಅದರಿಂದ ಇಟ್ ವಾಸ್ ನಾಟ್ ದಟ್ ಎಫೆಕ್ಟಿವ್. ಸೊ ಅದರಿಂದ ಅಷ್ಟು ಬೇಗ ಟ್ರೀಟ್ಮೆಂಟ್ ಏನೂ ಕೊಡೋದಿಲ್ಲ ಡಾಕ್ಟ್ರು ಯೂಶಲಿ. ಅದರಿಂದ ಸ್ವಲ್ಪ ನಿಧಾನಕ್ಕೆ ಟ್ರೀಟ್ಮೆಂಟ್ ಕೊಟ್ಕೊಂಡು ಹೋಗ್ತಾಯಿದ್ವಿ. ಅಂದರೆ ನಾನು ಆಲ್ರೆಡಿ ಒಂದು ವ್ಲಾಗ್ ಮಾಡಿದ್ದೀನಿ ಇದ್ರ ಬಗ್ಗೆ. ಸೊ ನಾನು ಹೆಂಗೆ ನೆಬ್ಲೈಸೇಷನ್ ಕೊಟ್ಟಿದ್ದೆ, ಹಾಸ್ಪಿಟ್ಲಿಗೆ ಹೋಗಿದ್ದು ಅದೆಲ್ಲ. ಸೊ ದ್ಯಾಟ್ ಈಸ್ ದ ಇನಿಷಿಯಲ್ ಸ್ಟೇಜ್. ಅದಾದಮೇಲೆ ಇವಾಗ ಏನಾಯಿತು ಅಂದರೆ, ಮತ್ತೆ ಒಂದು 3 ಡೇಸ್ ಬ್ಯಾಕ್ ಹೋಗಿದ್ವಲ್ಲ. ಸೊ ಆವಾಗ ಅದಕ್ಕಿಂತ ಮುಂಚೆ ಇನ್ನೂ ಒಂದು 3 ಡೇಸ್ ಬ್ಯಾಕ್ ಹೋಗಿದ್ವಿ. ಸೊ ಆವಾಗ ಆ್ಯಕ್ಚುಲಿ ಡಾಕ್ಟ್ರ್ ಹೇಳಿದ್ದು ಆ್ಯಂಟಿಬಯೋಟಿಕ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದರು. ಸೊ ಒಂದು ದೊಡ್ಡ ಬ್ಲೆಂಡರ್ ನಾನು ಮಾಡಿರೋದು, ಓಜಿ ಅಂತ ಡ್ರಾಪು. ಒಂದು ನಿಮಿಷ ತೋರಿಸ್ತಿದ್ದೆ. ಸೊ ಇದು ನಾನು ಸುಮ್ಮನೆ ತೋರಿಸ್ತಿದ್ದೀನಿ ಅಷ್ಟೇ. ಇದನ್ನೆಲ್ಲ ನೀವೆಲ್ಲ ಡೈರೆಕ್ಟಾಗಿ ಕೊಡೋಕ್ಕೆಲ್ಲ ಹೋಗಬೇಡಿ. ನೀವು ಯಾವಾಗಲೂ ಡಾಕ್ಟರ್ ಕನ್ಸಲ್ಟ್ ಮಾಡಿ ಏನಾದರೂ ಮಾಡಬೇಕು, ಡೈರೆಕ್ಟಾಗಿ ಮೆಡಿಸಿನ್ ಎಲ್ಲ ಕೊಡೋಕ್ಕೆ ಹೋಗಬೇಡಿ. ನಾನು ಎಂಡಲ್ಲಿ ಫುಲ್ಲು ಏನೇನು ಪ್ರಿಸ್ಕ್ರಿಪ್ಷನ್ ಬರೆದ್ರು ಏನು ಅಂತ ತೋರಿಸ್ತೀನಿ, ಸುಮ್ಮನೆ ಒಂದು ಐಡಿಯಾ ಬರಲಿ ಅಂತ ತೋರಿಸೋದಷ್ಟೇ. ಸೊ ಡೋಂಟ್ ಫಾಲೋ ವಾಟ್ ಐಮ್ ಸೇಯಿಂಗ್. ಅಂದರೆ ನಾನು ಹೇಳೋದನ್ನ ನೀವು ಫಾಲೋ ಎಲ್ಲ ಮಾಡೋಕ್ಕೆ ಹೋಗ್ಬಿಡಿ. ಸೊ ನಾನು ಏನು ಬ್ಲೆಂಡರ್ ಮಾಡಿದ್ದೀನಿ ಅಂದರೆ, ಇದನ್ನು ಓಜಿನ 4 ml ಕೊಡಬೇಕಿತ್ತು ಎವ್ರಿ ಡೇ ಒನ್ಸು. ಬಟ್ ನಾನು ಕೊಟ್ಟಿರೋದು 0.4 ml 3 ಡೇಸು. ಸೊ ಇದು 3 ಡೇಸ್ ಕೋರ್ಸು, ನಾನು ಕೊಟ್ಟಿರೋದು 0.4 ml. ಸೊ ನಂಗೆ ಡಾಕ್ಟ್ರ್ ಹೇಳಿದ್ಮೇಲೆ ಗೊತ್ತಾಗಿದ್ದು. ಡಾಕ್ಟ್ರ್ ಹೇಳ್ತಾಯಿದ್ರು 3 ಡೇಸ್ ಕೊಟ್ಟರೆ ಬಾಟ್ಲ್ ಖಾಲಿ ಆಯಿತಾ ಅಂದಾಗ ನನಗೆ ಓಕೆ ಬಾಟ್ಲ್ ಖಾಲಿ ಆಯಿತಾ, 0.4 ml ನಾನು ಕೊಡ್ತಿರೋದು, ಬಾಟ್ಲ್ ಹೆಂಗೆ ಖಾಲಿ ಆಗುತ್ತೆ ಅಂತ ಹೇಳಿದಾಗ ಡಾಕ್ಟ್ರ್ ಆಗ ಡಾಕ್ಟ್ರಿಗೆ ನಾನು ಹೇಳಿದೆ ಓಕೆ ಅಷ್ಟು ಕೊಟ್ಟಿಲ್ಲ ನಾನು ಅಂತ. ಆವಾಗಲೇ ನನಗೂ ರಿಯಲೈಸ್ ಆಗಿದ್ದು, ಈ 4 ml ಯಾರು ಕೊಡ್ತಾರೆ ಅಂತ ನಾನು. ಬಿಕಾಸ್ ಶಿ ಈಸ್ ಟೂ ಸ್ಮಾಲ್ ಅಲ್ವಾ. ಸೊ ನಾನು ಯಾವತ್ತೂ ಅವಿಗೂ ಅಷ್ಟೇ ಅಷ್ಟೊಂದು 4 ml ಎಲ್ಲ ಕೊಟ್ಟಿಲ್ಲ ಯಾವುದು ಡ್ರಾಪ್ಸನ್ನು. ಸೊ ಹಂಗೆ ಅಂದ್ಕೊಂಡು ನನ್ನ ಮೈಂಡಲ್ಲಿ ಫಿಕ್ಸೇ ಯಾಕೆ ಎಷ್ಟು ದಿನ ಫೈಲ್ ನೋಡ್ತಿದ್ದೆ ಎವ್ರಿ ಟೈಮ್ ಕೊಡೋಕ್ಕೆ ಮುಂಚೆ, ಇದು ಕರೆಕ್ಟಾಗಿ ಕೊಡ್ತಿದ್ದೇನೆ, ಇದು ಕರೆಕ್ಟ್ ಹೆಂಗಿದೆ ಹಂಗಿದೆ ಅಂದ್ಕೊಂಡು. ಬಟ್ ಅಗೇನ್ ಈ ದೊಡ್ಡ ಬ್ಲೆಂಡರ್ ಆಗಿ ಸೊ ಡಾಕ್ಟ್ರು ಓಕೆ ಮೋಸ್ಟ್ಲಿ ಅದರಿಂದನೇ ಅದು ಹೋಗಿಲ್ಲ ಅನ್ಸುತ್ತೆ ಕೆಮ್ಮು ಅಂದ್ಬಿಟ್ಟು ಮತ್ತೆ ಇವಾಗ ಕೋರ್ಸ್ನ ಸ್ಟಾರ್ಟ್ ಮಾಡಿ 3 ಡೇಸು 4 ml ಕೊಡಿ, ಸೊ ಕಡಿಮೆ ಆಗುತ್ತೆ ಕೆಮ್ಮು ಅಂತ ಹೇಳ್ಬಿಟ್ಟು ಮತ್ತೆ ಕಳಿಸಿದ್ರು ವಾಪಸ್ಸು. ಸೊ ಇವಾಗ 4 ml ಕೊಡ್ತಿದ್ದೀನಿ. ಸೊ ಮೊನ್ನೆ 2 ದಿನ ಕೊಟ್ಟಿದ್ದೀವಿ ಆಲ್ರೆಡಿ. ಸೊ ಆ ಗರ್ಗರ್ ಸೌಂಡು ಫುಲ್ ಸ್ಟಾಪ್ ಆಗಿದೆ ಆಲ್ಮೋಸ್ಟ್ ಅವ್ಳಿಗೆ. ಕೆಮ್ಮೂ ಅಷ್ಟೇ ಅಷ್ಟೊಂದು ಕೆಮ್ಮಿಲ್ಲ. ಸೊ ಈ ಕೆಲಸ ನಾನು ಮೊದಲೇ ಮಾಡಿದ್ದಿದ್ರೆ ಆಲ್ರೆಡಿ ಇಷ್ಟೊಂದು ಕ್ಯೂರ್ ಆಗೇ ಬಿಟ್ಟಿರೋದು ಅವಳಿಗೆ. ಸೊ ಸಖತ್ ಬೇಜಾರಾಯ್ತು ಆ್ಯಕ್ಚುಲಿ ನನ್ನ ಬಗ್ಗೆ ನನಗೇನೆ, ಅಯ್ಯೋ ಏನಿದು ಹಿಂಗೆ ಮಾಡಿಬಿಟ್ನಲ್ಲ ಅಂತ. ಚಿಕ್ಕವಳಲ್ಲ, ತುಂಬ ಚಿಕ್ಕವಳಲ್ಲ. ಸೊ ಹರ್ಟ್ ಆಗುತ್ತೆ. ಬಟ್ ಇಟ್ಸ್ ಓಕೆ, ಬೇಕು ಅಂತ ಮಾಡಿಲ್ವಲ್ಲ. ಸೊ ಇಟ್ಸ್ ಓಕೆ, ಇನ್ನೊಂದು ಸಲ ನೆಕ್ಸ್ಟ್ ಟೈಮ್ ಈ ಥರ ಆಗದೇ ಇರೋ ಥರ ನೋಡ್ಕೊಳ್ಳೋಣ.
ಅದು ಬಿಟ್ಟರೆ ಮೇಯ್ನ್ ಕೆಮ್ಮು ಅಂತ ಬಂದಾಗ ನಾವು ಜಾಸ್ತಿ ನೆಬಲೈಸೇಷನ್ನೇ ಕೊಡಬೇಕು. ಎಷ್ಟೊಂದು ಜನಕ್ಕೆ ಬೇರೆ ಬೇರೆ ಥರ ಒಪಿನಿಯನ್ಸ್ ಇದೆ, ಅಂದರೆ ನೆಬಲೈಸೇಷನ್ ಕೊಡೋದಾ, ನೆಬಲೈಸೇಷನ್ ಕೊಡಬಾರ್ದು, ಅದಕ್ಕೆ ಅಡಿಕ್ಟ್ ಆಗಿಬಿಡ್ತಾರೆ, ಅದೆಲ್ಲ ಒಪಿನಿಯನ್ಸ್ ಇದ್ದಾವೆ. ಬಟ್ ದಟ್ ಈಸ್ ದ ಬೆಸ್ಟ್ ಸೊಲ್ಯೂಷನ್. ನೀವು ಡ್ರಾಪ್ ಹಾಕೋಕ್ಕಿಂತ ನೆಬಲೈಸೇಷನ್ ಇಸ್ ಜಸ್ಟ್ ಏನು ಹೊಗೆ ಅಷ್ಟೇ. ಅದೇನು ಡ್ರಾಪ್ಗಿಂತ ಇಟ್ಸ್ ಬೆಟರ್ ಅನಿಸುತ್ತೆ ನನಗೇನು. ಬಿಕಾಸ್ ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ಅದು ಟ್ರೆಡಿಷ್ನಲಿಂದನೂ ಇದೆ ಅನಿಸುತ್ತೆ ಇದು ಮಕ್ಕಳಿಗೆ ಹೊಗೆ ಕೊಡೋದು. ಬಟ್ ನಾವು ಲೈಕ್ ಫಾರ್ ಎಕ್ಸಾಂಪಲ್ ನಾವಿವಾಗ ಸಾಂಬ್ರಾಣಿ ಹಾಕ್ಬಿಟ್ಟು ಹೊಗೆ ಕೊಡ್ತಿದ್ರು, ಆ ಥರ ಎಲ್ಲ ಬೇರೆ ಬೇರೆ ಥರ ಸ್ಮೆಲ್ ಬರೋ ಅಂಥದ್ದೆಲ್ಲ ಹೊಗೆ ಕೊಡ್ತಿದ್ರು. ಟ್ರೆಡಿಷ್ನಲ್ ಇದೆ, ಬಟ್ ನಾವು ಇವೆಂಚುಲಿ ಅರ್ಥ ಮಾಡ್ಕೊಂಡು ಇನ್ನೇನೋ ಮಾಡಿ ಅದನ್ನು ಅದರಿಂದ ಇನ್ನೇನೋ ಪ್ರಾಬ್ಲಮ್ ಆಗೋ ಥರ ಮಾಡ್ಕೊಂಡಿದ್ದೀವಿ ಅಂತ ನನಗನ್ಸುತ್ತೆ. ಬಿಕಾಸ್ ನೀವೆಲ್ಲ ಸಾಂಬ್ರಾಣಿ ಕೊಡೋದು ಆ ಥರ ಎಲ್ಲ ಕೊಡೋಕ್ಕೆ ಹೋಗಬೇಡಿ, ಅದರಿಂದ ಕಫ ಆಗುತ್ತೆ, ಅದರಿಂದ ಕೆಮ್ಮು ಬರೋ ಚಾನ್ಸಸ್ ಇರುತ್ತೆ ಚಿಕ್ಕ ಮಕ್ಕಳಿಗೆ, ಇನ್ಫ್ಯಾಂಟ್ಸ್ಗೆ ಇದ್ದಾಗ. ಅದಕ್ಕೆ ಪೌಡ್ರ್ ಯೂಸ್ ಮಾಡೋದು, ಈ ಥರ ಬೇರೆ ಸಾಂಬ್ರಾಣಿ ಹೊಗೆ ಕೊಡೋದು, ಆ ಹೊಗೆ ಕೊಡೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಅದರಿಂದನೇ ಕೆಮ್ಮು ಬರುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಿರೋದು ನಾನು. ಅದು ಬಿಟ್ಟು ಬೇರೆ ಬೇರೆ ಈಗ ಲೈಕ್ ಫಾರ್ ಎಕ್ಸಾಂಪಲ್ ಗ್ಯಾಸ್ಟ್ರಿಕ್ಕಿಂದನೂ ಬರೋ ಚಾನ್ಸಸ್ ಇರುತ್ತೆ. ಕೋಲ್ಡ್ ಆದಾಗ ಅಫ್ಕೋರ್ಸ್ ಕೋಲ್ಡ್ ಆದಾಗ ಬರೋ ಚಾನ್ಸಸ್ ಇರುತ್ತೆ. ಸೊ ಈ ಥರ ಎಷ್ಟೊಂದು ರೀಸನ್ಸಿಂದ ಬರೋ ಧೂಳು ಜಾಸ್ತಿ ಇದ್ದಾಗ ಆವಾಗ ಕಫ ಆಗೋಗುತ್ತೆ. ಚಿಕ್ಕ ಮಕ್ಕಳಲ್ವ, ಇನ್ನು ನೂಸ್ದು ದೊಡ್ಡದಾಗಿರಲ್ಲ, ಇನ್ನು ಫಿಲ್ಟರ್ ಮಾಡೋ ಕೆಪಾಸಿಟಿ ಅಷ್ಟೊಂದು ಬೆಳೆದಿರಲ್ಲ, ಅದರಿಂದ ಆಗೋ ಚಾನ್ಸಸ್ಗಳಿರ್ತವೆ. ಸೊ ನಾನು ಏನಕ್ಕೆ ನೆಬಲೈಸೇಷನ್ಗೂ ಇದಕ್ಕೆ ಕನೆಕ್ಟ್ ಮಾಡ್ತಿದ್ದೀನಿ ಅಂದರೆ, ಇಟ್ಸ್ ನಾಟ್ ನ್ಯೂ ಅನಿಸುತ್ತೆ, ಇದು ಹೊಸ್ದೇನಲ್ಲ ಅಂತ ನನಗನ್ಸುತ್ತೆ. ಅದು ಮೊದಲಿಂದನೂ ಇದೆ, ಬಟ್ ನಾವು ಅರ್ಥ ಮಾಡ್ಕೊಂಡಿರೋದು, ನಾವು ಯೂಸ್ ಮಾಡೋದು ಬೇರೆ ಬೇರೆ ಥರ ಮಾಡ್ಕೊಂಡಿದ್ದೀವಿ. ಇದು ಇವೆಂಚುಲಿ ಹೋಗ್ತಾ ಒಬ್ರಿಗೊಬ್ರಿಗೆ ಪಾಸ್ ಆಯ್ತಾ ಅದು ಇನ್ನೊಂದೇನೋ ಒಂದು ಆಗಿದೆ ಅನಿಸುತ್ತೆ. ಬಟ್ ಅದರ್ವೈಸ್ ನೆಬಲೈಸೇಷನ್ ಕೊಡೋದು ಸೇಫು ಆ್ಯಂಡ್ ಆಲ್ಸೋ ಬೆಟರ್ ಆಪ್ಷನು. ವಿತ್ ಆಕ್ಸಿಜನ್, ಅಂದರೆ ಜಾಸ್ತಿ ಕಫ ಆಗಿದೆ ಹೋಗ್ತಿಲ್ಲ ಅನ್ನೋದು ವಿತ್ ಆಕ್ಸಿಜನ್ ಕೊಡ್ತಾರೆ. ಇವಾಗ ಮನೇಲೇ ನಾನು ಈ ಥರ ಮಿಷಿನ್ ಇದ್ದರೆ ಜಾಸ್ತಿ ಕಫ ಏನಾಗಿಲ್ಲ ಅಂದರೆ, ಮ್ಯಾನೇಜಬಲ್ ಅಂದರೆ ಮನೆಯಲ್ಲೇ ಕೊಡ್ಬೋದು. ಅದು ಕೊಟ್ಟರೆ ಅದು ಕಡಿಮೆ ಆಗೋದು, ಅವಾಗ ಬೇಗ ಕಡಿಮೆ ಆಗುತ್ತೆ. ಸೊ ಡಾಕ್ಟ್ರು ಅದನ್ನೇ ಮತ್ತೆ ಮೆನ್ಷನ್ ಮಾಡ್ತಿದ್ರು. ಫಸ್ಟ್ ಇನಿಷಿಯಲಿ 1 ಟೈಮ್ಸ್ ಕೊಡೋಕ್ಕೆ ಹೇಳಿದರು, ಆಮೇಲೆ 2 ಟೈಮ್ಸ್ ಕೊಡೋಕ್ಕೆ ಹೇಳಿದರು, ಆಮೇಲೆ ಇವಾಗ ಇನಿಷಿಯಲಿ 1-2-3 ಡೇಸು 3 ಟೈಮ್ಸ್ ಕೊಡ್ತಾಯಿದ್ದೀವಿ. ಸೊ ಈ ಥರ. ಸೊ ನೆಬಲೈಸೇಷನ್ ಕೊಡೋದು ರಾಂಗ್ ಅಲ್ಲ. ಸೊ ಐ ಡೋಂಟ್ ನೋ ಇದು ಎಲ್ಲಿಂದ ಇನ್ಫಾರ್ಮೇಷನ್ ಬರ್ತಿದೆ ಅಥವಾ ಯಾಕೆ ಎಲ್ಲರಿಗೂ ಹಂಗೆ ಅನಿಸ್ತಿದೆ ಅಂತ. ಇಟ್ ಈಸ್ ಸೇಫ್, ಅದು ಅಡಿಕ್ಟಿವ್ ಅಲ್ಲ. ಐ ಥಿಂಕ್ ದಟ್ ಈಸ್ ದ ಬೆಸ್ಟ್ ಸೊಲ್ಯೂಷನ್ ಅಂತ ನನಗನ್ಸುತ್ತೆ. ಅವತ್ತು ಹಾಸ್ಪಿಟ್ಲಿಗೆ ಹೋದಾಗ ನಾನು ವಾಪಸ್ ಬರೋವಾಗ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಾನು ಆಲ್ರೆಡಿ ಮೆನ್ಷನ್ ಮಾಡಿದ್ನಲ್ಲ, ಒಂದು ದೊಡ್ಡ ಬ್ಲೆಂಡರ್ ಮಾಡಿದ್ದೀನಿ ಅಂತ, ತಲೆಯೆಲ್ಲ ಕೆಟ್ಟೋಗ್ಬಿಟ್ಟಿತ್ತು. ಸೊ ಯಾಕೆ ಹಿಂಗೆ ಮಾಡಿದೆ ಅಂತ. ಸೊ ಅದರಿಂದ ನಾನು ವೀಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ ಅವತ್ತು. ಇವತ್ತೊಂದು 2 ಡೇಸ್ ಆಗಿ ಅವಳು ಸ್ವಲ್ಪ ಸುಧಾರಿಸ್ಕೊಂಡ್ಮೇಲೆ ಓಕೆ ಇನ್ಫಾರ್ಮೇಷನ್ನ ಶೇರ್ ಮಾಡ್ಬೋದು ಅಂತ ರೆಡಿಯಾಗಿ ಶೇರ್ ಮಾಡ್ತಿದ್ದೀನಿ ಅಷ್ಟೇ. ಸೊ ಅಲ್ಲಿ ಹಾಸ್ಪಿಟ್ಲಿಗೆ ಹೋದಾಗ ಅವತ್ತೂ ಅವಳಿಗೆ ಆಕ್ಸಿಜನ್ ವಿತ್ ಆಕ್ಸಿಜನ್ನು ನೆಬಲೈಸೇಷನ್ ಕೊಡಿಸಿದ್ವಿ. ಡಾಕ್ಟರ್ ಆ್ಯಕ್ಚುಲಿ ಹೇಳಿದ್ದು, ನೀವು ಹಾಸ್ಪಿಟ್ಲಿಗೆ ಹೋಗಿ ಬೆಳಗ್ಗೆ ಒಂದ್ಸಲ ಸಾಯಂಕಾಲ ಒಂದ್ಸಲ ಕೊಡಿಸಿ ಅಂತ. ಬಟ್ ಮನೇಲೇ ನಮ್ಮ ಹತ್ರ ನೆಬಲೈಸೇಷನ್ ಇರೋದ್ರಿಂದ ಅವಳು ಆಮೇಲೆ ಈಚೆ ಹೋದಾಗ ಅಷ್ಟೊಂದು ಕಂಫರ್ಟಬಲಾಗಿ ಇರೋದಿಲ್ಲ, ಅಲ್ಲಿ ನೀಟಾಗಿ ಕೊಡಿಸ್ಕೊಳ್ಳೋದು ಇಲ್ಲ ವಿತ್ ಆಕ್ಸಿಜನ್ ಆದ್ರೂ. ಅದಕ್ಕೆ ಮನೇಲೇ ಕಂಫರ್ಟಬಲಾಗಿ ಕೊಡೋಣ ಅಂದ್ಬಿಟ್ಟು ಮನೇಲೇ ಕೊಡ್ತಾಯಿದ್ದೀವಿ ಇವಾಗ. ಸೊ ಇದು ಪ್ರಿಸ್ಕ್ರಿಪ್ಷನ್ನು ಲಾಸ್ಟ್ ಟೈಮ್ ಹೋದಾಗ ಕೊಟ್ಟಿರೋ ಪ್ರಿಸ್ಕ್ರಿಪ್ಷನ್ ಇದು. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇದು ಸೊಲ್ಯೂಷನ್ನು. ನಿಮಿಷ ತೋರಿಸ್ತೀನಿ. ಅದೇ ನೆಬಲೈಸೇಷನ್ ಒಳಗಡೆ ಹಾಕಿ ಕೊಡೋದಕ್ಕೆ ಇದು ಒಂದು ಸೊಲ್ಯೂಷನ್ನು. ಸೊ ಇದನ್ನು ಹಾಕಿ 2 ml 3 ಟೈಮ್ಸ್ ಕೊಡಿ ಅಂತ ಬರೆದಿದ್ರು, 2 ಡೇಸು. ಅದಾದಮೇಲೆ ಈಸಿ ಇದು ಆ್ಯಂಟಿಬಯೋಟಿಕ್ ಕೊಟ್ಟಿದ್ದವಳಿಗೆ. ಸೊ ಆ್ಯಂಟಿಬಯೋಟಿಕ್ ಕೊಡಬೇಕಾ ಎಗೇನ್ ಚಿಕ್ಕ ಮಕ್ಕಳಿಗೆ ಅದು ಇದು ಅಂತ ಕನ್ಫ್ಯೂಷನ್ಸ್ ಇದ್ದರೆ, ಎಸ್ ಇನಿಷಿಯಲಿ ಕೊಡೋಂಗಿಲ್ಲ. ಬಟ್ ಇಟ್ ಇಸ್ ನಾಟ್ ಅದಕ್ಕೆ ವಾಸಿ ಆಗ್ತಿಲ್ಲ ಅಂದಾಗ ಅವಾಗ ಮಾತ್ರ ನೋಡಿಕೊಂಡು ಎಷ್ಟು ಎಫೆಕ್ಟ್ ಆಗಿದೆ ಪಾಪುಗೆ ಅಂತ ನೋಡ್ಕೊಂಡು ಮಾತ್ರ ಕೊಡೋದವರು. ಸೊ ಅದಾಗಿ ನಾನು ಹೇಳಿಲ್ವ ಆಲ್ರೆಡಿ 3-4 ವೀಕ್ಸ್ ಆಗಿತ್ತು ಆಲ್ರೆಡಿ. ಸೊ ಅದಕ್ಕೆ ಕೊಟ್ಟಿದ್ದಷ್ಟೇ. ಓಕೆ. ಸೊ ಅದಾದಮೇಲೆ ನೆಕ್ಸ್ಟು ಸಿನರೆಸ್ಟ್ ಬಂದು ಇದು ಸಿನರೆಸ್ಟು. ಸೊ ಇದು ಬಂದು ರನ್ನಿ ನೋಸ್ ಇದ್ದರೆ ಇದನ್ನು ಕೊಡ್ಬೋದು. ಬಟ್ ಅವಳು ಜ್ವರ ಬಂದಿರಲಿಲ್ಲ, ಏನೂ ಆಗಿರಲಿಲ್ಲ, ಅದಕ್ಕೆ ಅದನ್ನು ಕೊಟ್ಟಿಲ್ಲ ನಾನು ಸಿನರೆಸ್ಟು. ಸೊ ಅದಾದಮೇಲೆ ಇನ್ನೊಂದು ಮ್ಯೂಕಲೈಟ್ ಬಂದು ಕೆಮ್ಮು ಕೊಡೋದು. ಸೊ ಕೆಮ್ಮಿದ್ರೆ ಇದನ್ನ 3 ಟೈಮ್ಸ್ ಕೊಡೋಕೆ ಹೇಳಿದರು. ಸೊ ಇದೊಂದು. ಸೊ ಇದಿಷ್ಟೇ ಇನಿಷಿಯಲಿ ಆ್ಯಕ್ಚುಲಿ ಹೇಳಿದ್ದು ಅವರು, 3 ಡೇಸ್ ಫಾಲೋ ಮಾಡಿ ಅದಾದಮೇಲೆ ಬನ್ನಿ ಅಂತ. ಸೊ ಇದೆಲ್ಲ ಫಾಲೋ ಮಾಡಿದ್ವಿ. ನಾನು ಹೇಳ್ದಂಗೆ ಇದನ್ನು ನೋಡಿ, ಇಲ್ಲಿ 4 ml ಅಂತ ಇದೆ, ಬಟ್ ಇದನ್ನ ನಾನು ರಾಂಗ್ ಕೊಟ್ಟಿದ್ದೆ, ಅದರಿಂದ ವಾಸಿ ಆಗಿರಲಿಲ್ಲ. ಸೊ ಮತ್ತೆ ಹೋದಾಗ ಜಸ್ಟ್ ಫಾಲೋ ಅಪ್ಗೆ ಇಲ್ಲಿ ಬರೆದಿದ್ರು, ಮತ್ತೆ ಬರ್ಕೊಟ್ರು ಇಲ್ಲಿ. ನೆಕ್ಸ್ಟ್ ಏನಿಲ್ಲ, ಇದನ್ನು ಕಂಟಿನ್ಯೂ ಮಾಡಿ. ಇದನ್ನು ಮತ್ತೆ ಇನ್ನೊಂದು ಎಕ್ಸ್ಟ್ರಾ ಒಂದು ಸೊಲ್ಯೂಷನ್ ಕೊಟ್ಟಿದ್ದರು ನೆಕ್ಸ್ಟ್ ಟೈಮ್ ಹೋದಾಗ.
ವಿಚ್ ಇಸ್ ದಿಸ್ ಒನ್. ಸೊ ಇದನ್ನು ಕೊಟ್ಟು ಈ ಸೊಲ್ಯೂಷನ್ನ ಈ 2 ಸೊಲ್ಯೂಷನ್ನ ಹಾಕಿ ಕುಡಿ ಅಂತ ಕೊಟ್ಟಿದ್ರು 3 ಡೇಸ್ಗೆ. ಸೊ ಈ ಸೊಲ್ಯೂಷನ್ ಬಂದು 3 ಟೈಮ್ಸು, ಈ ಸೊಲ್ಯೂಷನ್ ಬಂದು 2 ಟೈಮ್ಸು. ಸೊ ಇದನ್ನು ಫಾಲೋ ಮಾಡಿದ್ವಿ ನೀಟಾಗಿ. ಅದಾದಮೇಲೆ ನೋಡಿ ಹಿಂದ್ಗಡೆ ಫಸ್ಟ್ ಹಿಂಗೆ ಬರೆದಿದ್ರು, ಅದಾದಮೇಲೆ ಹೊಡೆದಾಕಿ ಮತ್ತು ಗಿವನ್ ಬೈ ಮತ್ತು 3 ಡೇಸ್ ಕಂಟಿನ್ಯೂ ಮಾಡಿ ಅಂತ ಬರೆದು ಕೊಟ್ಟರು ಅಷ್ಟೇ. ಅದಾದಮೇಲೆ ಕಂಟಿನ್ಯೂ ಮಾಡಿದ್ಮೇಲೆ ನಾನು ಹೇಳ್ದಂಗೆ ಶಿ ಈಸ್ ಗೆಟಿಂಗ್ ಬೆಟರ್. ಬಟ್ ನನ್ನ ವೆಯ್ಟ್ ಹೇಳ್ತೀನಿ ನೋಡಿ. ಸೊ ನನಗೆ ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಗ್ರೋತ್ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅವಳಿಗೆ, ಬಿಕಾಸ್ ಕಂಟಿನ್ಯೂಸ್ ಆಗಿ 3 ವೀಕ್ಸ್ ಇದ್ದೋದ್ರಿಂದ ಗ್ರೋತ್ ಏನಾದರೂ ಎಫೆಕ್ಟ್ ಆಗುತ್ತಾ ಅಂತ. ಬಟ್ ಡಾಕ್ಟರ್ ಹೇಳಿದರು ಏನೂ ಆಗೋಲ್ಲ, ಗ್ರೋತು ಚೆನ್ನಾಗೇ ಇದೆ, ಓಕೆ ಅಂತ. ಈಗ ನೋಡಿ ಇಲ್ಲಿ ಅಬ್ಸರ್ವ್ ಮಾಡಿ ವೆಯ್ಟ್ ತೋರಿಸ್ತೀನಿ ನೋಡಿ ಅವಳು. ಸೊ ಇಲ್ಲಿದೆ ನೋಡಿ 7.46 ಇದ್ಲು. ಅದಾದಮೇಲೆ ನೆಕ್ಸ್ಟ್ ಹೋದಾಗಲೂ ಅಷ್ಟೇ ಚೆನ್ನಾಗಿ ವೆಯ್ಟ್ ಏನು ಕಡಿಮೆ ಆಗೋದು ಏನೂ ಆಗಿಲ್ಲ, ಚೆನ್ನಾಗೇ ಗ್ರೋ ಆಗಿದೆ. ಅದಕ್ಕಿಂತ ಮುಂಚೆ ಇನ್ನೂ ಒಂದು ಸಲ ಹಿಂದೆ ಹೋದಾಗ 7.280 ಇದ್ಲು. ಸೊ ಅಲ್ಲಿ ಮತ್ತೆ 200 ಗ್ರಾಮ್ ಜಾಸ್ತಿ ಆಗಿದ್ಲು. ಮತ್ತು 1-2-3 ಡೇಸ್ ಬಿಟ್ಕೊಂಡು ಹೋದ್ರೂ 7.46 ಇದ್ಲು. ಏನು ವೆಯ್ಟು ಕಡಿಮೆ ಆಗೋದು ಆ ಥರ ಗ್ರೋತ್ ಪ್ರಾಬ್ಲಮ್ ಏನೂ ಅನಿಸಿಲ್ಲ ನನಗೂ, ಬಿಕಾಸ್ ಶಿ ವಾಸ್ ಆ್ಯಕ್ಟಿವ್, ಎಲ್ಲದು ಕರೆಕ್ಟಾಗಿ ಇದ್ಲು ಅಂತ ಅನಿಸ್ತು. ಇದಿಷ್ಟು ಮೆಡಿಸನ್ನು, ಇದಿಷ್ಟು ಡೀಟೇಲ್ಸು. ಓಕೆ, ದಟ್ಸ್ ಆಲ್ ಫಾರ್ ದಿಸ್ ವಿಡಿಯೋ ಗೈಸ್. ಸೊ ನಿಮಗೇನಾದರೂ ಇದ್ರ ಬಗ್ಗೆ ಡೌಟ್ಸ್ ಇದ್ದರೆ ಕಮೆಂಟ್ ಹಾಕಿ, ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ನ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಥ್ಯಾಂಕ್ ಯು ಸೋ ಮಚ್ ಎಂಡವರೆಗೂ ವಿಡಿಯೋ ನೋಡೋದಕ್ಕೆ. ಲವ್ ಯು, ಬಾಯ್.